एंड बीजेपी नरेंद्र मोदी गवर्नमेंट अगेंस्ट द पीपल फ्रेंडली इश्यूज एंड अनकॉन्स्टिट्यूशनल एक्टिविटीज इन द बीजेपी गवर्नमेंट वी आर ऑल्सो स्ट्रॉन्ग प्रोटेस्ट इन द बीजेपी गवर्नमेंट अनकॉन्स्टिट्यूशनल एक्टिविटीज राहुल गांधी की अभिवाद्यम अर्पितुकोंडुम पिंतुण प्रख्यापिच्चुकोंडुम ओप्पम फिशरमैन रूल्स ब्लू इकोनॉमी एंड न्यू माइनिंग रूल in introducing the parliament new mining act and introducing the parliament blue economy rules this is against the indian fisherman we are also strong protests in the this issues simultaneous we solidarity in the rahul gandhi this march starting the parliament gandhar mandir starting the parliament all rajbhavan all over india state headquarters and specially rajbhavan Fisherman Congress, various state committee, strong protest march and night march, starting the next week all over India. Rahul Gandhi is going Surat. Kodi. For disqualification and to appeal in session. Namalilla. Yes. We strongly pradeshikunu Indiyile kodathikal judiciary. Peaceful and truthful decision in our judiciary. We expect in the judiciary's special truthful decisions. BJP is saying that Congress is pressurizing judiciary. No pressurizing. Congress approach the judiciary fully constitutional values and constitutional support and truthful decision in the judiciary. Okay. नमस्कार साथियों, मैं मनोज सुराजी स्वागत करता हूं आपका मिनी संसद के मंच पर। पूरे देश में कोहराम मचा हुआ है। डेमोक्रेसी बचाने के लिए पूरे देश से लोग एकत्र हो रहे हैं। राहुल गांधी की संसद की सदस्यता को गलत तरीके से कह रहे हैं कि जिस तरह से निरस्त किया गया और जिस तरीके से डेमोक्रेसी का विपक्ष का गला घोटा जा रहा है। तो आज दिल्ली के जंतर मंतर पर हजारों की संख्या में लोग आए हैं, पूरे देश से, कर्नाटक से कुछ लोग आए हैं। आइए उनसे बात करते हैं। सर, where are you come from? कर्नाटक से। Your post? मैं फिशरमैन कांग्रेस का चेयरमैन हूँ कर्नाटक का। ये हमारा कर्नाटक का फिशरमैन कांग्रेस का साथी लोग है। फिशरमैन की बात होती है जब, तो राहुल गांधी की भारत जोड़ो यात्रा में वो सबसे मिले, सबसे बात की, उनकी परेशानियाँ जानी। और क्योंकि पार्टी की एक विंग है तो आपका दायित्व बनता है। क्या लग रहा है देश में डेमोक्रेसी पर ये हमला है? ಇವತ್ತು ಇಡೀ ದೇಶದಲ್ಲಿ ಏನು ಕಾನೂನು ಅನ್ನೋದಿದೆ, ಕಾನೂನು ಸುವ್ಯವಸ್ಥೆ ಅನ್ನೋದಿದೆ, ಆಮೇಲೆ ರಾಜಕೀಯ ವ್ಯವಸ್ಥೆ ಇದೆ, ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ। ಇದು ಬಿಜೆಪಿಯಿಂದ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ಎಲ್ಲ ಜನರಿಗೂ। ಇವತ್ತು ಬಿಜೆಪಿ ಅನ್ನೋಂಥದ್ದು ಏನಿದೆ, ಇವತ್ತು ಎಲ್ಲ ಕಾನೂನುಗಳನ್ನು ಹಾಳು ಮಾಡ್ತಾ ಇದೆ, ರಾಜಕೀಯ ವ್ಯವಸ್ಥೆಯನ್ನು ಕಿತ್ಕೊಳ್ತಾ ಇದೆ, ನಮ್ಮ ಹಕ್ಕುಗಳನ್ನು ಕಸ್ಕೊಳ್ಳೋಂಥ ಕೆಲಸ ಮಾಡ್ತಾ ಇದೆ। ಇದನ್ನು ವಿರೋಧ ಮಾಡೋದಕ್ಕೋಸ್ಕರ ಇವತ್ತು ನಾವು ದೆಹಲಿಯಲ್ಲಿ ಜಂತರ್ ಮಂತರಲ್ಲಿ ಹೋರಾಟ ಮಾಡೋದಕ್ಕೆ ಬಂದಿದ್ದೀವಿ। ಕರ್ನಾಟಕ ಮೇ ಅಬ್ ಚುನಾವ್ ಕಿ ಬಿ ಘೋಷಣಾ ಹೋ ಗಯಿ ಹೈ ಔರ್ ಚುನಾವ್ ಕಾ ಬಿ ಮಾಮಲಾ ಗರ್ಮ್ ಹೈ ಔರ್ ಐಸೆ ಮೇ ಕ್ಯಾ ಸಂದೇಶ ದೇನಾ ಚಾ ರಹೆ ಹೈ ಆಪ್ ಯಹಾಂ ಸೆ ಔರ್ ಅಪ್ನಿ ಜೋ ಕರ್ನಾಟಕ ಕಿ ಜನತಾ ಹೈ ಉಸ್ಕೋ ಕ್ಯಾ ಬತಾನಾ ಚಾ ರಹೆ ಹೈ? ಇವತ್ತು ಕರ್ನಾಟಕದ ಜನತೆ ಸಂಪೂರ್ಣವಾಗಿ ಎಲ್ಲವನ್ನು ನೋಡ್ತಾ ಇದ್ದಾರೆ। ಇವತ್ತು ಬಿಜೆಪಿ ಏನು ಅನ್ಯಾಯ ಮಾಡ್ತಾ ಇದೆ, ಇವತ್ತು ಬಿಜೆಪಿಯಿಂದ ಏನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಜನ ಅನ್ನೋದನ್ನು ಸಂಪೂರ್ಣವಾಗಿ ಜನತೆ ನೋಡಿದೆ। ಇವತ್ತು ಕರ್ನಾಟಕದಲ್ಲಿ ಎಲ್ಲ ಕನ್ನಡಿಗರು ಮತ್ತು ಕರ್ನಾಟಕದ ಸಮಸ್ತ ಜನರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕಾಂಗ್ರೆಸ್ಸನ್ನು ತೊಗೊಂಬರಬೇಕು ಸರ್ಕಾರ ಅನ್ನೋದನ್ನು ವಿಚಾರ ಮಾಡಿದ್ದಾರೆ। ಈಗ ಅವ್ರ ಗಮನದಲ್ಲಿದೆ, ಖಂಡಿತವಾಗಲೂ ಈ ಸಲ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದೇ ಬರುತ್ತೆ। ಕಾಂಗ್ರೆಸ್ ಕೆ ಜಬ್ ವರ್ಕರ್ಸ್ ಕೋ ಜಾ ಸಂಬೋಧಿತ ಕರ್ ರಹೆ ಹೈ ಆಪ್ ಜೋ ಬಾತ್ ಕರ್ ರಹೆ ಹೈ ಉನ್ಕೋ ಕಹ ರಹೆ ಹೈ ಕಿ ತಯಾರ್ ಹೋ ಜಾವ್ ಯುದ್ಧ ಕೆ ಲಿಯೆ, ಜಂಗ್ ಕೆ ಲಿಯೆ, ಚುನಾವ್ ಕೆ ಲಿಯೆ। कांग्रेस की कैसी स्थिति है कर्नाटक में? क्या, क्योंकि बहुत सारे पार्ट में कांग्रेस अक्सर अलग अलग लोग नेता हैं बहुत सारे, तो लीडरशिप को क्या एक साथ लड़ेगी या फिर से वही हो जाएगा? कर्नाटक दल्ली एल्ला ना ಒಗ್ಗಟ್ಟಾಗಿದ್ದೀವಿ। ನಮ್ಮ ಸಿಎಲ್ಪಿ ಲೀಡರು ಸಿದ್ದರಾಮಯ್ಯ ಇರ್ಬೋದು ಅಥವಾ ನಮ್ಮ ಅಧ್ಯಕ್ಷರು ಡಿಕೆ ಶಿವಕುಮಾರ್ ಇರ್ಬೋದು, ಎಲ್ಲ ಒಗ್ಗಟ್ಟಾಗಿ ನಾವು ಚುನಾವಣೆಯನ್ನು ನಿಲ್ತೀವಿ, ಎದುರಿಸ್ತೀವಿ। ನಾವು 100% ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ತಂದೆ ತರ್ತೀವಿ। ಬಹುತ್ ಸಾರೆ ಮುದ್ದೆ ಅಭಿ ದೇಶ ಮೇ ಗರ್ಮ್ ಹೈ, ಸಾಂಪ್ರದಾಯಿಕ ಹಿಂಸಾ ಭೀ ಹೋ ರಹಿ ಹೈ,
तो अभी ये जो बंगाल में जो हुआ या बिहार में जो हो रहा है, कर्नाटक में भी बीच में बहुत मुद्दा उठा था, कैसे रोकेंगे इन सबको? ಬಿಜೆಪಿ ಅಂದ್ರೆ ಗಲಾಟೆ ಮಾಡುವಂತ ಸರ್ಕಾರ. ಬಿಜೆಪಿ ಕೆಲಸ ಏನಂತಂದ್ರೆ ಎಲ್ಲಾ ಕಡೆ ಬೆಂಕಿ ಹಚ್ಚುವಂತ ಕೆಲಸ. ಬಿಜೆಪಿ ಕೆಲಸವನ್ನ ಅವರೇನು ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಾ ಇದಾರೆ, ಅದಕ್ಕೆ ಕರ್ನಾಟಕದ ಜನತೆ ಸಂಪೂರ್ಣವಾಗಿ ಈ ಬಾರಿ ಚುನಾವಣೆಯಲ್ಲಿ ಉತ್ತರ ಕೊಡುತ್ತೆ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಎಲ್ಲ ಜನರ ಹಿತಾಸಕ್ತಿ ಕಾಪಾಡತಕ್ಕಂತ ಕೆಲಸವನ್ನ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಇವತ್ತೇನಿದೆ ಸರ್ವ ಜನಾಂಗದ ಒಂದು ಪಕ್ಷ ಅಂತಂದು ಕರೆಸ್ಕೊಂತ ಇದೆ. ಇವತ್ತು ಬಿಜೆಪಿಯನ್ನು ಕಿತ್ತೊಗೆಯೋದಕ್ಕೋಸ್ಕರ ಸಂಪೂರ್ಣ ಎಲ್ಲ ಸರ್ವ ಜನಾಂಗದ ಜನರು ಸಹ ತಯಾರಾಗಿದ್ದಾರೆ. ಇವತ್ತು ಬಿಜೆಪಿಯನ್ನು ಕೇಂದ್ರದಲ್ಲೂ ಇರ್ಬೋದು ರಾಜ್ಯದಲ್ಲೂ ಇರ್ಬೋದು ಕಿತ್ತಾಕಂಥ ಕೆಲಸವನ್ನು ಇವತ್ತು ಕರ್ನಾಟಕದ ಜನತೆ ಮುಖಾಂತರ ಮಾಡಿ ತೋರಿಸ್ತಾರೆ. 2023ರಲ್ಲಿ ಕರ್ನಾಟಕದ ಜನತೆ ಬಿಜೆಪಿ ಪಕ್ಷವನ್ನು ಕಿತ್ತೊಗೆಯೋದ್ರ ಮುಖಾಂತರ, ಕಾಂಗ್ರೆಸ್ ಪಕ್ಷಕ್ಕೆ ಕೈ ಜೋಡಿಸೋದ್ರ ಮುಖಾಂತರ, ಮತವನ್ನು ಹಾಕೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷವನ್ನು ಖಂಡಿತವಾಗ್ಲೂ ಅಧಿಕಾರಕ್ಕೆ ತಂದೇ ತರುತ್ತೆ. ಕಾಂಗ್ರೆಸ್ ಕೆ ಸಾಥ್ ಐಸಾ ಅಕ್ಸರ್ ದೇಖಾ ಜಾತಾ ಹೈ ಕಿ ಅಗರ್ ಉನ್ಕೆ ಎಂಎಲ್ಎ ಜೀತ್ ಭೀ ಜಾತೆ ಹೈ ತೋ ಬಿಜೆಪಿ ಸಾಮ್ ದಾಮ್ ದಂಡ ಭೇದ ಪೀಚೆ ಸರ್ ಎಂಎಲ್ಎ ತೋಡ್ ಲೇತಿ ಹೈ ಜೈಸಾ ಕಿ ಪಹಲೆ ಹುವಾ ತೋ ಅಪ್ನೆ ಎಂಎಲ್ಎ ಕೋ ಕೈಸೆ ಮಜಬೂತ್ ರಖೇಂಗೆ? ಪಿಛ್ಲಿ ಬಾರ್ ಆಪ್ಕೆ ಹಾಥ್ ಸೆ ಸತ್ತಾ ಛೀನ್ ಲಿ ಬಿಜೆಪಿ ನೆ, ಎಂಎಲ್ಎ ನೆ ಪಾಲಾ ಬದಲ್ ಲಿಯಾ ಥಾ, ತೋ ಜೋ ಚುನ್ ಕೆ ಜಾಯೆಂಗೆ ಉನ್ಕೋ ಕೈಸೆ ರೋಕೇಂಗೆ ಔರ್ ಕ್ಯಾ ಪ್ಲಾನ್ ಹೈ ಆಪ್ಕಾ? ಬಿಜೆಪಿ ಕೆಲಸ ಏನು? 40% ಗೌರ್ಮೆಂಟ್ ಅಲ್ಲ ರೇ ಕಮಿಷನ್ ಲೇಖೆ. ಸರ್ಕಾರ ಏನೇ ಮಾಡಿದ್ರು ಸಹ ಬಿಜೆಪಿಯವರು 40% ಜೋ ಕಮಿಷನ್ ಲಿಯಾ ಹೈ ವೋ ಸಭಿ ಲೋಗೋ ಬಹುತ್ ಖರ್ಚಾ ಕರ್ನೆ ಕೆ ಲಿಯೇ ವೋ ಜ್ಯಾದಾ ತರಫ್ ಸೆ ಇಧರ್ ಖರ್ಚಾ ಕರ್ನೆ ಜಾ ರಹಾ ಹೈ ಬಿಜೆಪಿ. ಮಗರ್ ಆಜ್ ಕರ್ನಾಟಕ ಕಾ ಜನತಾ ಸಬ್ ಕುಚ್ ಜಾನ್ ಚುಕಾ ಹೈ ಬಿಜೆಪಿ ಕಾ ಬಾರೇ ಮೇ. ಸಭಿ ಜನತಾ ಲೋಗ ಮಿಲ್ಕರ್ ಕಾಂಗ್ರೆಸ್ ಕಾ ಹಾಥ್ ಬಡಾ ಕೆ ಕಾಂಗ್ರೆಸ್ ಕೋ ಜಿತಾಯೆಂಗೆ ಔರ್ ಕರ್ನಾಟಕ ಮೇ ಕಾಂಗ್ರೆಸ್ ಆ ಜಾಯೆಗಾ. देखिए बहुत बड़ी बात कह रहे हैं कि कर्नाटक में कांग्रेस आ जाएगा. मैं दिखा दूं, वो सारे फिशरमैन कांग्रेस के संगठन से जुड़े हुए हैं, महिलाएं भी हैं, ये लोग हैं और पूरी तरह से संदेश दे रहे हैं कि कांग्रेस को कर्नाटक के चुनाव में जिता के लाएंगे, एकजुट होकर कांग्रेस लड़ेगी और जीत का बिगुल बजा दिया है. राहुल गांधी के साथ जो अन्याय हुआ है उसके खिलाफ ये कंधे से कंधा मिलाकर खड़े हुए हैं. जंतर मंतर से मिनी संसद के लिए मैं मनोज सुराजी, जय हिंद जय भारत.